ಹಲೋ ಎವ್ರಿವಾನ್, ಲೈಫ್ ಇನ್ ಪ್ರಸ್ತುತಿ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಂತ ಎಲ್ಲೋ ಹೊರಟಿದ್ದೀನಿ ಅಂತ ಅಂದ್ಕೋಬೇಡಿ. ಬೆಳಿಗ್ಗೆ ಸ್ವಲ್ಪ ಹೊರಗೆ ವೆದರ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಸುಮ್ಮನೆ ಅಂಗಳದಲ್ಲೇ ಆಚೀಚೆ ಹೋಗ್ತಾ ನಿಂತಿದ್ದೆ. ಒಂದು 10 ಮಿನಿಟ್ಸ್ ಅಷ್ಟೇ. ಹಾಗೆ ಇವತ್ತು ನಮ್ಮನೆ ಗಾರ್ಡನ್ ತೋರಿಸೋಣ ಅಂತ ಇದ್ದೀನಿ. ಗಾರ್ಡನ್ ಅಂದರೆ ದೊಡ್ಡ 2 ಎಕರೆ ಜಾಗದಲ್ಲಿ ಮಾಡಿರೋ ಗಾರ್ಡನ್ ಅಂದ್ಕೋಬೇಡಿ. ಇರೋ ಸ್ವಲ್ಪ ಜಾಗದಲ್ಲಿ ಕೆಲವೊಂದು ಹೂವಿನ ಗಿಡ ಹಾಕ್ಕೊಂಡಿದ್ದೀನಿ. ಮೊದಲೆಲ್ಲ 1-2-3 ಗಿಡದಲ್ಲಿ ಮಾತ್ರ ಹೂವು ಆಗ್ತಾಯಿತ್ತು. ಬಟ್ ಇವಾಗ ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಹೂವು ಆಗ್ತಾ ಇದೆ. ಕೆಲವು ಗಿಡ ಹಾಕಿ ಆಗಲೇ 3 ಮಂತ್, ಕೆಲವಕ್ಕೆ 2 ಮಂತ್, ಕೆಲವಕ್ಕೆ 1 ಮಂತ್ ಆಯಿತು ಅಷ್ಟೆ. ದಾಸವಾಳ, ಗುಲಾಬಿ ಮತ್ತು ಚೇಪಳ ಅಂತ ಕರಿತೀವಿ ನಾವು. ಅದು ಜಾಸ್ತಿ ದಾಸವಾಳದ ಗಿಡನೇ ಹಾಕಿದ್ದೀನಿ. ಎಲ್ಲ ಗಿಡನೂ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಹೂ ಬಿಡ್ತಾ ಇದೆ ಎಲ್ಲದರಲ್ಲೂ. ಚೆನ್ನಾಗಿ ಅನಿಸುತ್ತೆ. ಹೂವೆಲ್ಲ ನೋಡೋಕ್ಕೆ ಖುಷಿಯಾಗುತ್ತೆ ಬೆಳಿಗ್ಗೆ ಎದ್ದು. ಇದೊಂದು ಕಲರ್ ಚೆನ್ನಾಗುಂಟು ನೋಡಿ. ಆಮೇಲೆ ಇದು ಕೂಡ ಡಾರ್ಕ್ ರೆಡ್ ಆಗಿದೆ, ತುಂಬ ಚೆನ್ನಾಗುಂಟು ಇದು. ಹಾಗೆ ಇದು ಪಪ್ಪಾಯದ ಬೀಜ ಹಾಕಿದ್ದೆ. ಅದು ಇಷ್ಟೊಂದು ಒಂದೇ ಕಡೆ ಆಗಿಬಿಟ್ಟಿದೆ. ಇನ್ನೂ ಸ್ವಲ್ಪ ದೊಡ್ಡದಾದ ಮೇಲೆ ತೆಗೆದು ಬೇರೆ ಕಡೆ ಹಾಕೋಣ ಅಂತ ಇದ್ದೀನಿ. ಯಪ್ಪ, ಇದು ಯಾವ ನಮೂನಿ ಗಿಡ ಅಂದ್ಕೊಂಡ್ರ? ಆ್ಯಕ್ಚುಲಿ ನಾನು ನೆಟ್ಟಿದ್ದು ಹೂವಿನ ಗಿಡನೇ. ಮರಿಗೋಲ್ಡ್, ಹಾಗೆ ದಾಸವಾಳದ ಗಿಡ. ಇಲ್ಲೊಂದು ದಾಸವಾಳ ಇದೆ ನೋಡಿ, ಇದೊಂದು ದಾಸವಾಳ, ಅದರಲ್ಲಿ ಹೂ ಬಿಟ್ಟಿದೆ. ಹಾಗೆ ಇಲ್ಲೊಂದು ದಾಸವಾಳ ಇದೆ. ಆಮೇಲೆ ಮೋತಿ ಮಲ್ಲಿಗೆ ಅಂತಾರಲ್ಲ, ಅದನ್ನು ಹಾಕಿದ್ದೆ. ಅದ್ರ ಜೊತೆಗೆ ಈ ಬಳ್ಳಿ ಬೆಳ್ಕೊಂಡಿದೆ. ಮೊದಲೆಲ್ಲ ಇದು ಯಾವ ಬಳ್ಳಿ ತೆಗಿಯೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅದಾಗಲೇ ಹೂ ಬಿಟ್ಟು ಸಣ್ಣ ಸಣ್ಣ ಕಾಯಿನೂ ಆಗಿತ್ತು. ಮತ್ತೆ ನೋಡಿದರೆ ಸೌತೆಕಾಯಿ ಗಿಡ. ನಮ್ಮ ಮನೆಯವ್ರಿಗೂ ನನಗೂ ಇದನ್ನು ನೋಡಿ ತುಂಬಾ ಖುಷಿ ಆಯಿತು. ಆದರೆ ಅದಕ್ಕೆ ಸರಿಯಾಗಿ ಜಾಗನೇ ಸಾಕಾಗ್ತಿಲ್ಲ ಪಾಪ. ಅಂದರೆ ಇದು ಸುಮ್ಮನೆ ತರಕಾರಿ ಕಟ್ ಮಾಡಿದ್ದನ್ನು ಈ ಗಿಡದ ಬುಡದಲ್ಲಿ ಹಾಕಿದ್ದೆ. ಅದಲ್ಲೇ ಚಿಗುರು ಬಿಟ್ಟಿದೆ. ಮತ್ತು ಸಾಯಂಕಾಲ ಅಮ್ಮ ಬಂದವರೇ ಇದಕ್ಕೊಂದು ವ್ಯವಸ್ಥೆ ಮಾಡಿದರು. ಅಂದರೆ ಅದಕ್ಕೆ ತೆಂಗಿನ ಗರಿ, ಕೋಲು, ಹಗ್ಗ ಎಲ್ಲ ಕಟ್ಬಿಟ್ಟು ಸ್ವಲ್ಪ ನೀಟ್ ಮಾಡಿದರು. ಆ್ಯಕ್ಚುಲಿ ನಾವು 2 ಸೌತೆಕಾಯಿನ ಮಾತ್ರ ಡೈಲಿ ವಾಚ್ ಮಾಡ್ತಾ ಇದ್ವಿ, ಅದು ಎಷ್ಟು ದೊಡ್ಡದಾಯಿತು ಏನು ಅಂತ. ಮತ್ತು ಅಮ್ಮ ಹೇಳೋವಾಗಲೇ ಗೊತ್ತಾಗಿದ್ದು ಸುಮಾರು ಸೌತೆಕಾಯಿ ಆಗಿಬಿಟ್ಟಿದೆ ಅಂತ. ಸುಮಾರು ಅಂದರೆ ಸಣ್ಣದಂತೂ ತುಂಬ ಇದೆ. ಆಮೇಲೆ ದೊಡ್ಡದು ಒಂದು 7-8 ಸೌತೆಕಾಯಿ ಕಾಣ್ತಾ ಉಂಟು ಈಗ. ಇರಲಿ, ನೋಡೋಣ ಎಷ್ಟು ಸೌತೆಕಾಯಿ ಸಿಗುತ್ತೆ ಲಾಸ್ಟ್ ತನಕ ಅಂತ. ಮತ್ತು ಇಷ್ಟೇ ನಮ್ಮನೆ ಗಾರ್ಡನ್ ಫ್ರೆಂಡ್ಸ್.